इंडिपेंडेंस संग्राम न्यूज के स्वागत नानु एमएम नदाफ हदद आसेगागी महिळेयर कोलेगारर बंधन हुब्बळ्ळी कलगट्टे रस्ते बदियल्लि यारो आरोपितरु हेण्णु मगळ शरीर अर्धमर्ध सुट्टिरुत्तारे साक्षि नाश माडुव हुन्नारदिंद आरु जन सेरिकोंडु वृद्धेयर महिळेयर आभरणगळ आसेगागी कोले माडिद्दारे ई प्रकरणद आरोपिगळन्न सेरे हिडियलु श्री एन सतीश कुमार पीएसआई पोलीस महानिरीक्षकरु उत्तर वलय बेळगावी अवरु मन्नेश्री लाबूराम पीएसआई पोलीस कमिश्नर हुब्बळ्ळी धारवाडरवर मार्गदर्शनदल्ली मन्ने लोकेश जगला सर पीएसआई पोलीस अधीक्षकरु धारवाडरवरु श्री एमबी संकत डीएसपी धारवाड ग्रामीण उप विभागरवर नेतृत्वदल्ली ओंदु तनिखा तंड रचिसिरुत्तारे तनिखा तंडदल्ली श्री श्रीशेल कौजिलगी पीआई कलगडगी श्री रमेश गोकाक पीआई हुब्बळ्ळी ग्रामीण प्रमोद एलगार पीआई सीईएन श्री जयपाल पाटील पीआई डीएसबी धारवाड श्री बीएस मंटूर पीआई नवनगर श्री बीएन संतन्नवर पीएसआई नवनगर मत्तु सिबंदी जनरु ई प्रकरण भेदिसलु श्रम वहिसिरुत्तारे एंदु धारवाड जिला वरिष्ठ पोलीस अधिकारीगळाद लोकेश बी जगलासर अवरु सुद्दिगोष्ठियल्लि तिळिसिदरु धारवाड जिल्लेय हुब्ळि कलगट्टि हेद्दारी एनिर्तदे आ हेद्दारी पक्कदल्लि 11/5 11th of May ओंदु अनामधेय महिळेय सुट्ट मृतदेह नमगे सिक्किरुत्तदे अदु यावुदो ओंदु कारणक्के कोले आगिदे यारो ओब्बरु कोले माडिर्तारे अंद्रे अन्नोन लीड्स इद्दु ಆ ಮಹಿಳೆ ಸುತ್ತ ನಮಗೆ ಗುರುತು ಆಗಿರೋದಿಲ್ಲ ಯಾರು ಅನ್ನೋದು ಹೀಗೆ ಒಂದು ಮರ್ಡರ್ ಪ್ರಕರಣ ದಾಖಲಾಗಿರ್ತದೆ ಸುಮಾರು ದಿನಗಳ ಆದಮೇಲೆ ಎರಡನೇ ತಾರೀಕು ಇದೇ ತಿಂಗಳ ಎರಡನೇ ತಾರೀಕು ಅಂದರೆ ಎರಡನೇ ಜುಲೈದಂದು ಅದೇ ರಸ್ತೆ ಮೇಲೆ ಮತ್ತೆ ರಸ್ತೆ ಬದಿಯಲ್ಲಿ ಮತ್ತೊಂದು ಮಹಿಳೆಯ ಒಂದು ಅರೆ ಸುಟ್ಟ ಮೃತದೇಹ ನಮಗೆ ಸಿಕ್ಕಿದ್ದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಹ ಒಂದು ಮರ್ಡರ್ ಕೇಸು ಪ್ರಕರಣ ದಾಖಲಾಗಿರ್ತದೆ ಈ ಎರಡು ಯಾವುದೋ ಒಂದು ಒಂದೇ ತಂಡ ಮಾಡಿರ್ಬೋದು ಅಥವಾ ಒಬ್ಬರೇ ಆರೋಪಿತರು ಮಾಡಿರ್ಬೋದು ಅಂತ ಒಂದು ಬಲವಾದ ಸಂಶಯದ ಮೇಲೆ ಒಂದು ತನಿಖಾ ತಂಡವನ್ನು ರಚಿಸಿರ್ತೀವಿ ಅದು ಒಂದು ಹುಬ್ಬಳ್ಳಿ ಎರಡನೇ ಮರ್ಡರ್ ಪ್ರಕರಣದಲ್ಲಿ ಮೃತ ಮಹಿಳೆ ಏನಿರ್ತಾಳೆ ಹುಬ್ಬಳ್ಳಿ ನಗರದ ನಿವಾಸಿಯಾಗಿರ್ತಾರೆ ಈಶ್ವರ ನಗರದ ನಿವಾಸಿ ಹೀಗಿದ್ದು ಅಲ್ಲಿಂದ ಕಿಡ್ನಾಪ್ ಮಾಡಿಕೊಂಡು ಮರ್ಡರ್ ಮಾಡಿರ್ತಾರೇನೋ ಅನ್ನೋ ಒಂದು ಸಂಶಯದ ಆಧಾರದ ಮೇಲೆ ಹುಬ್ಬಳ್ಳಿ ಧಾರವಾಡ ನಗರದ ನವನಗರ ಇನ್ಸ್ಪೆಕ್ಟರ್ನು ಒಳಗೊಂಡು ಒಂದು ನಮ್ಮ ಜಿಲ್ಲೆಯ ಕಲ್ಗೆಟ್ಟಿಗೆ ಇನ್ಸ್ಪೆಕ್ಟರ್ ಸಿ ಎನ್ ಇನ್ಸ್ಪೆಕ್ಟರ್ ನಮ್ಮ ಡಿ ಎಸ್ ಬಿ ಇನ್ಸ್ಪೆಕ್ಟರ್ ಹುಬ್ಬಳ್ಳಿ ಗ್ರಾಮೀಣ ಇನ್ಸ್ಪೆಕ್ಟರ್ ಹಾಗೂ ನಮ್ಮ ಡಿ ಎಸ್ ಪಿ ಅವರ ಇದರದಲ್ಲಿ ಒಂದು ತಂಡ ಮಾಡಿರ್ತೀವಿ ತನಿಖೆಯಲ್ಲಿ ನಮಗೆ ಕಂಡುಬಂದ ಅಂಶವೇನೆಂದರೆ ಒಂದು ಆರು ಜನರ ಒಂದು ಗುಂಪಿರ್ತದೆ ಈ ಗುಂಪು ಇವರು ಆರರಲ್ಲಿ ಐದು ಜನ ಆರೋಪಿತರು ಅಗರ್ಗಂಚಿಯ ನಿವಾಸಿಗಳು ಹಾಗೂ ಒಬ್ಬರು ಏನಿರ್ತಾರೆ ಈಶ್ವರ ನಗರದ ನಿವಾಸಿಯಾಗಿರ್ತಾರೆ ಹೌದು ಹುಬ್ಬಳ್ಳಿ ನಗರದ ಈ ಮೃತ ಮಹಿಳೆಯರು ಎಲ್ಲಿ ನಿವಾಸಿಯಾಗಿರ್ತಾರಲ್ಲ ಅದೇ ಈಶ್ವರ ನಗರದಲ್ಲಿ ನಮ್ಮ ಆರೋಪಿ ನಂಬರ್ ಒನ್ ಏನಿರ್ತಾರೆ ಅವರು ಅಲ್ಲೇ ನಿವಾಸಿಯಾಗಿರ್ತಾರೆ ಹೀಗೆ ಈ ಆರು ಜನ ನಾವು ಇದು ಹೆಚ್ಚನ್ನು ಹೆಚ್ಚು ಆರು ಜನರಲ್ಲಿ ನಾಲ್ಕು ಜನ ಹಮಾಲರ ಕೆಲಸ ಮಾಡ್ತಿರ್ತಾರೆ ಒಬ್ಬರು ಗಾಡಿ ಡ್ರೈವರು ಮತ್ತೊಬ್ಬರು ಹೀಗೆ ಸ್ಟಿಕ್ಕರು ಅಂಟಿಸೋದು ಹಾಗೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿದ್ದು ನಾವು ಈ ರೀತಿ ಕೆಲಸ ಮಾಡ್ಕೊಂಡಿದ್ರೆ ನಾವು ಶ್ರೀಮಂತರಾಗೋದಿಲ್ಲ ಮತ್ತು ನಮಗೆ ಮಜಾ ಮಾಡೋದಕ್ಕೂ ದುಡ್ಡು ಸಾಕಾಗೋದಿಲ್ಲ ಅನ್ನೋ ಒಂದು ಚರ್ಚೆ ಮಾಡಿ ನಾವು ಏನಾದರೂ ಒಂದು ಈ ರೀತಿ ದೊಡ್ಡ ಕೆಲಸಗಳು ಮಾಡಿದ್ರೆ ಮಾತ್ರ ನಮಗೆ ದುಡ್ಡು ಸಿಗ್ತದೆ ಅನ್ನೋ ಒಂದು ಆಸೆ ಮೇಲೆ ಈ ರೀತಿ ಮುದುಕಿ ಒಬ್ಬರು ಇರ್ತಾರೆ ಅನಾಥರ ಅಂದರೆ ಒಬ್ಬರೇ ಇರ್ತಾರೆ ಮನೆಯಲ್ಲಿ ಬೇರೆಯವ್ರು ಯಾರಿಲ್ಲ ಅಂತ ಈ ಥರದ್ದು ಒಂದು ಮೊದಲನೇ ಪ್ರಕರಣದ ಒಂದು ವಯಸ್ಸಾದ ಮಹಿಳೆಯನ್ನು ಗುರುತಿಸಿ ನೀರು ಕೇಳೋದಕ್ಕೆ ಹೋಗಿ ಅವರು ಮನೆಯೊಳಗೆ ಬಿಟ್ಟುಕೊಂಡಾಗ ಆ ಅಮ್ಮನ್ನ ಮರ್ಡರ್ ಮಾಡಿ
ತೊಗೊಂಡೋಗಿ ಈ ರೀತಿ ಆ ಹೆದ್ದಾರಿ ಮೇಲೆ ಯಾರೂ ಇಲ್ಲದ ಟೈಮಲ್ಲಿ ಕತ್ತಲಲ್ಲಿ ವಿಲೇವಾರಿ ಮಾಡಿರ್ತಾರೆ ಬೆಂಕಿ ಹಚ್ಚಿ. ಎರಡನೆಯದು ಪ್ರಕರಣದಲ್ಲೂ ಸಹ ಒಂದು ಮಹಿಳೆ ಹೀಗೆ ದನ ಕೈಕೊಂಡು ಹೋಗಬೇಕಾದ್ರೆ ಅಲ್ಲಿ ಹೋಗಿ ಯಾರೂ ಇರಲಾರದ ಜಾಗದಲ್ಲಿ ವಯಸ್ಸಾದಂಥ ತಮಗೆ ಜಾಸ್ತಿ ಅಪೋಸಿಷನ್ನು ಸಿಗಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ಆ ಮಹಿಳೆಯನ್ನು ಸಹ ಹೊಡೆದು ಅಲ್ಲಿ ಕೊಲೆ ಮಾಡಿ ನಂತರ ಅವ್ರನ್ನ ಒಂದು ಚೀಲದಲ್ಲಿ ಕಟ್ಕೊಂಡು ಗಾಡಿಯಲ್ಲಿ ಹಾಕ್ಕೊಂಡು ಹೋಗಿ ಮತ್ತು ಅದೇ ಹೆದ್ದಾರಿಯಲ್ಲಿ ಕತ್ತಲಲ್ಲಿ ಡಿಸ್ಪೋಸ್ ಮಾಡಿರ್ತಾರೆ. ಇವರು ಕೊಲೆ ಮಾಡೋ ಉದ್ದೇಶ ಏನಂದರೆ ಸುಲಭವಾಗಿ ಯಾವುದೇ ಒಂದು ಸಮಯ ಇಲ್ಲದೆ ಪುಕ್ಕಟೆ ಬಂಗಾರ ದುಡ್ಡು ಸಿಗಲಿ ಅನ್ನೋ ಒಂದು ದುರಾಸೆ, ಹಾಗೂ ಆ ದುಡ್ಡನ್ನು ಆ ಬಂಗಾರ ಆ ಎರಡೂ ಮೃತ ಮಹಿಳೆಯರ ಮೇಲೆ ಮೈ ಮೇಲಿರೋ ಬಂಗಾರನ ಇವರುಗಳು ತಮ್ಮ ತಮ್ಮಲ್ಲಿ ಹಂಚಿಕೊಂಡು ನಾನೀ ತೋತೀನಿ ನೀ ತೋತೀನಿ ಅಂತ ಹಂಚಿಕೊಂಡು ಆ ಮಹಿಳೆಯರನ್ನ ಸುಟ್ಟಿ ಕೊಲೆ ಮಾಡಿ ಸುಟ್ಟಿ ಬಿಸಾಕಿರ್ತಾರೆ. ಹೀಗಿದ್ದು ಅದರಲ್ಲಿ ಕೆಲವರು ಆ ಬಂಗಾರನ ಖರ್ಚು ಮಾಡಿಕೊಂಡು ಅದನ್ನು ಮಜಾ ಮಾಡೋದಕ್ಕೂ ಬಳಸ್ಕೊಂಡಿದ್ದಾರೆ ಈಗಾಗಲೇ. ಈ ಎಲ್ಲ ಒಂದು ಅಪರಾಧ ಮಾಡೋದಕ್ಕೆ ಒಂದು ಒಬ್ಬ ವಯಸ್ಸಾದ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಗಾಡಿ ಒಂದು ಓಮ್ನಿ ಗಾಡಿನ ಈ ಆರೋಪಿಗೆ ಕೊಡ್ತಿರ್ತಾರೆ ಗಾಡಿ ಡ್ರೈವಿಂಗ್ ಮಾಡೋದಕ್ಕೆ. ಆ ಆರೋಪಿ ಏನಿರ್ತಾನೆ ಬಾಡಿಗೆ ಮೇಲೆ ಆ ಗಾಡಿ ತೊಗೊಂಡು ಹೋಗಿ ಬೇರೆಯವ್ರಿಗೆ ಬಾಡಿಗೆ ಓಡಿಸ್ತಾ ಇರ್ತಾನೆ ಗಾಡಿ. ಆ ರೀತಿ ಆ ಗಾಡಿನ ಇವನು ಬಳಸ್ಕೊಂಡು ಬಾಡಿನ ಡಿಸ್ಪೋಸ್ ಮಾಡೋದ್ರಲ್ಲಿ ಈ ಗ್ಯಾಂಗು ಯೂಸ್ ಮಾಡ್ಕೋತಿತ್ತು. ಪ್ರತಿ ಸತಿ ಕೊಲೆ ಆಗೋಕ್ಕೆ ಮುಂಚೆ ಹಿಂದಿನ ದಿನ ಒಂದು ತೋಟದಲ್ಲಿ ಊರಾಚೆ ಇರೋ ಒಂದು ತೋಟದಲ್ಲಿ ಕೂತ್ಕೊಂಡು ಕುಡಿದು ಪ್ಲ್ಯಾನ್ ಮಾಡಿ ಇವತ್ತು ಈ ಮುದುಕಿನ ಮಾಡೋಣ ಅನ್ನೋದು ಒಂದು ಈ ಥರ ಮಾಡಿಕೊಂಡು ಒಳಸಂಚು ರೂಪಿಸಿ ಮಾಡಿದ ಒಂದು ಅಪರಾಧ. ಇದಕ್ಕೆ ಇದರಲ್ಲಿ ಭಾಗಿಯಾದ 6 ಜನರ ಆರೋಪಿತರು ಸದ್ಯಕ್ಕೆ ಪೊಲೀಸ್ ವಶದಲ್ಲಿದ್ದು ವಿಚಾರಣೆಗೆ ಒಳಪಡಿಸಲಾಗುತ್ತಿದೆ, ಹಾಗೂ ಮಾನ್ಯ ನ್ಯಾಯಾಲಯಕ್ಕೆ ನಾವು ಹಾಜರುಪಡಿಸ್ತೀವಿ. ಇದರಲ್ಲಿ ಅಪರಾಧಕ್ಕೆ ಬಳಸಲಾದ ಸುಮಾರು ಏನು ವಸ್ತುಗಳು ಏನಿದ್ದಾವೆ ಅದನ್ನು ಈಗ ಆಲ್ರೆಡಿ ನಾವು ಜಪ್ತಿ ಮಾಡಿಕೊಂಡಿದ್ದೀವಿ. ಅದನ್ನು ಸಹ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಲಾಗುವುದು. ಈ ಇವರೆಲ್ಲ ಹೇಗೆ ಪರಿಚಯ ಒಬ್ರಿಗೊಬ್ರು ಅಂದರೆ ಎಲ್ಲರೂ ಒಂದನ್ನೋ ಒಂದು ಕಾಲದಲ್ಲಿ ಅದೇ ಒಂದು ಗುಡವನ್ನಲ್ಲಿ ಕೆಲಸ ಮಾಡ್ತಿದ್ದ ಜನ 6 ಜನ. ಅದರಲ್ಲಿ ಕೇವಲ 4 ಜನ ಮಾಡ್ತಾಯಿದ್ದಾರೆ, ಇನ್ನಿಬ್ಬರು ಅದನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿರ್ತಾರೆ. ನಾನು ಹೇಳಿದ ಹಾಗೆ ಒಬ್ಬರು ಡ್ರೈವರ್ ಆಗಿರ್ತಾರೆ, ಮತ್ತೊಬ್ಬರು ಸ್ಟಿಕ್ಕರ್ ಅದು ಇದು ಅಂಟಿಸೋ ಕೆಲಸದಲ್ಲಿ ಇರ್ತಾರೆ. ಇದು ಒಂದು ಸತತ ಒಂದು ತಿಂಗಳು ಕೆಲಸ ಆಗಿ ಪ್ರತಿಯೊಂದೂ ನಾವು ಚೆಕ್ ಮಾಡಿ ಊರಲ್ಲಿರೋ ಪ್ರತಿಯೊಂದು ಗಲ್ಲಿ ಗಲ್ಲಿನ ಚೆಕ್ ಮಾಡಿ ಶ್ರಮ ಹಾಕಿ ಒಂದು ಇದೊಂದು ತಂಡ ಏನಿರ್ತದೆ ಒಂದು ಅತ್ಯಂತ ಶ್ಲಾಘನೀಯ ಒಂದು ಕೆಲಸ ಮಾಡಿದೆ ಪತ್ತೆ ಹಚ್ಚೋದ್ರಲ್ಲಿ. ಇದನ್ನು ಪತ್ತೆ ಹಚ್ಚಿ ಈ ರೀತಿ ಮತ್ತೊಂದು ಅಪರಾಧ ಆಗೋದನ್ನು ತಡೆಯೋದರಲ್ಲಿ ಯಶಸ್ವಿಯಾಗಿರ್ತಾರೆ ಒಂದು. ಎರಡನೇದು ಇಂತಹ ಒಂದು ವಿಚಿತ್ರವಾಗಿ ಅದು ಕ್ರೂರವಾಗಿ ಮಾಡಿದ ಒಂದು ಅಪರಾಧ ಏನಿರ್ತದೆ ಅದನ್ನು ಎರಡು ಅಪರಾಧಗಳು ಅದನ್ನು ಬೇಯಿಸುವಲ್ಲಿ ಸಹ ಯಶಸ್ವಿಯಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಪೂರ್ತಿ ತನಿಖಾ ತಂಡಕ್ಕೆ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನಾವು ಅವರಿಗೆಲ್ಲ ಶ್ಲಾಘಿಸಿದ್ದೀವಿ, ಅವ್ರಿಗೆ ಪ್ರಶಂಸನೆ ಪತ್ರ ಹಾಗೂ ರಿವಾರ್ಡನ್ನು ಸಹ ನೀಡಿದ್ದೀವಿ. ಮೊದಲನೇ ಪ್ರಕರಣದಲ್ಲಿ ಆ ಮುದುಕಿಗೆ ನೀರು ಕೇಳಕ್ಕೆ ಹೋಗಿ ಅವ್ರ ಮನೆಯಲ್ಲಿ ನುಗ್ಗಿ ಆ ಅಮ್ಮನ ತಲೆಗೆ ಹೊಡೆದು ನಂತರ ಸ್ಟ್ಯಾಬಿಂಗೂ ಮಾಡಿ ನಂತರ ಆ ಅಮ್ಮನ ಕುತ್ತಿಗೆನೂ ಹೊಯ್ಸುತ್ತಾರೆ. ಈ ರೀತಿಯಾಗಿ ಒಂಥರ ಆ ಕುಡಿದು ಅಮಲಿನಲ್ಲಿ ಮಾಡಿರೋ ಒಂದು ಅಪರಾಧ ಇರ್ತದೆ. ಎರಡನೇ ಪ್ರಕರಣದಲ್ಲಿ ಪದೇ ಪದೇ 3 ಜೋರಾಗಿ ಬಲವಾದ ಪೆಟ್ಟು ತಲೆಗೆ ಹೊಡೆದು ಮಾಡಿರೋ ಒಂದು ಕೊಲೆ, ನಂತರ ಹೊಟ್ಟೆಗೂ ಸ್ಟ್ಯಾಬಿಂಗ್ ಮಾಡಿ ಇದು ಮಾಡಿರ್ತಾರೆ. ಮಧ್ಯಾಹ್ನದಿಂದ ಸಂಜೆ ವೇಳೆ ಯಾವಾಗ ಜನ ಕಮ್ಮಿ ಇರ್ತಾರೆ ಅದನ್ನು ನೋಡಿಕೊಂಡು ಗುರುತಿಸಿ ಪಿಕಪ್ ಮಾಡ್ಕೊಂಡು ಹೋಗಿ ರಾತ್ರಿ ಹೊತ್ತು ಹೋಗಿ ಕತ್ತಲಲ್ಲಿ ಆ ಹೆದ್ದಾರಿನಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದೆ. ಅಂದರೆ ಅದೇ ರೇಂಜಲ್ಲಿ ಅಂದರೆ ಈಗ ಹಾಲು ಅದ್ರದ್ದು ಬಿಸ್ನೆಸ್ ಮಾಡ್ತಾರಲ್ಲ ಆ ರೀತಿ ಅವ್ರದ್ದೇ ಒಂದು ಸುಮಾರು ಇದಿದ್ದಾವೆ
ಹರಡ್ ಒಂದು ಎಂಟತ್ತು ಅವ್ರದ್ದೇ ಎಮ್ಮೆ ಇದೆ. ಆ ರೀತಿ ಇಲ್ಲ ಇಲ್ಲ, ಎರಡನೇ ಪ್ರಕರಣದಲ್ಲಿ ಅವರು ಅವ್ರದ್ದು ಏನು ಬಫಲೋ ಹರಡ್ ಇದೆಯಲ್ಲ, ಆ ಹರಡನ್ನು ಕರ್ಕೊಂಡು ಅವ್ರು ಮೇಸಕ್ಕೆ ಹೋದಾಗ ಈ ರೀತಿ ಎಡಕ್ಕೆ ಒಂದು ಪಾರ್ಕ್ ಸಿಗ್ತದೆ, ಆ ಪಾರ್ಕ್ನಲ್ಲಿ ಬಿಡ್ತಾರೆ ಅವ್ರದ್ದು ಇದನ್ನು ಎಮ್ಮೆಗಳನ್ನ. ಅಲ್ಲಿ ಬಿಟ್ಟಾಗ ಅಲ್ಲಿ ಪಾರ್ಕ್ನಲ್ಲಿ ಜಾಲಿ ಇರ್ತದೆ, ಜಾಲಿನಲ್ಲಿ ಆ ಎಮ್ಮನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿ ಆಮೇಲೆ ಅಲ್ಲೇ ಅವ್ರನ್ನ ಡಿಸ್ಪೋಸ್ ಮಾಡ್ತಾರೆ ಒಂದು ಚೀಲದಲ್ಲಿ ಹಾಕಿ. ಆಮೇಲೆ ನಂತರ ಸ್ವಲ್ಪ ಹೊತ್ತಾದಮೇಲೆ ಗಾಡಿನ ತರಿಸ್ಕೊಂಡು ಗಾಡಿನಲ್ಲಿ ಅದನ್ನು ತುಂಬಿಸ್ಕೊಂಡು ಹಾಕೊಂಡು ಹೋಗೋ. ಮೊದಲನೇ ಒಂದು ಮೂರು ಸರ ಕಿವಿ ವಾಲೆ ಮೂಗು ಬೊಟ್ಟು ಆಮೇಲೆ ಎರಡು ಬ್ಯಾಂಗಲ್ಸ್ ಕೈಗೆ ಇಷ್ಟ ಆಗಿರ್ತದೆ. ಎರಡನೇ ಪ್ರಕರಣದಲ್ಲೂ ಒಂದು ಸರ ಕಿವಿ ವಾಲೆ ಮೂಗು ಬೊಟ್ಟು ಮತ್ತು ಬ್ಯಾಂಗಲ್ಸ್. ಅದನ್ನು ಇವಾಗ ನಾವು ಇವ್ಯಾಲ್ಯೂಯೇಷನ್ ಮಾಡಿಸ್ಬೇಕು ಎಷ್ಟಿತ್ತು ಅಂತ. ಈವರೆಗೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಏನಾದರೂ ಬೇರೆ ಹಿನ್ನೆಲೆ ಇದೆ ಅಪರಾಧದ ಹಿನ್ನೆಲೆ, ಇದುವರೆಗೂ ಯಾವುದೂ ಕಂಡು ಬಂದಿಲ್ಲ. ನಮ್ಮ ಯಾವುದೇ ಒಂದು ಪೊಲೀಸ್ ಪ್ರಕರಣಗಳಲ್ಲಿ ಈವರೆಗೂ ಅವ್ರ ಹೆಸರು ಕಂಡಿಲ್ಲ. ಅವ್ರಿಗೆ ವಿಚಾರಣೆ ಒಳಪಡಿಸಿದಾಗ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ. ನ್ಯಾಯಾಲಯದ ಪರ್ಮಿಷನ್ ತೊಗೊಂಡು ಒಂದು ಸತಿ ಪೊಲೀಸ್ ಕಸ್ಟಡಿ ತೊಗೊಂಡಾಗ ಇನ್ನೂ ಹೆಚ್ಚಿನ ಬೆಳಕು ಚೆಲ್ಬೋದು ನಾವು. ಒಬ್ಬರು ಸರಿ ಸುಮಾರು ಒಂದು 50 ವರ್ಷ ಇದೆ, ಇನ್ನೊಬ್ಬರು ಒಂದು 65 ವರ್ಷ. ಈ ರೀತಿ ವಯಸ್ಸಾದ ಸೀನಿಯರ್ ಸಿಟಿಸನ್ಸ್ ಟೈಪ್ ಇದ್ದವರು. ಮಹಿಳೆಯರ ಹೆಸರು ಹೇಳ್ತೀನಿ, ಒಂದು ನಿಮಿಷ ಅದು ನೋಟ್ ಮಾಡ್ಕೊಳ್ಳೋದು ಮಾಡ್ತೀನಿ ಹೇಳ್ತೀನಿ. ಜೈಪಾಲ್ ಅದಾರೆ ನೋಡ್ರಿ, ಅಲ್ಲಿ ಕಂಡು ಬಂದಿಲ್ಲ. ಅದು ಮೊದಲನೇ ಮಹಿಳೆಯನ್ನು ತಾವು ನೋಡಿದ್ರೆ ತುಂಬ ತೀರಾ ಅದು ವಿಕ್ಟಿಮ್ಸ್ ನೇಮ್ಸ್. ಮೊದಲನೇ ಮಹಿಳೆಯನ್ನು ತಾವು ನೋಡಿದ್ರೆ ತೀರಾ ವಯಸ್ಸಾದ ಒಂದು ವಿಕ್ಟಿಮ್ ಇರ್ತಾರೋ. ಅತಿ ಸುಲಭವಾಗಿ ಯಾವುದೇ ಒಂದು ಸಾಕ್ಷಿ ಆಧಾರಗಳನ್ನು ನಾವು ಬಿಡದೆ ಕಮ್ಮಿ ಶ್ರಮ ಹಾಕಿ ನಮ್ಮ ಮೋಜು ಮಸ್ತಿಗೆ ದುಡ್ಡು ಅಥವಾ ಬಂಗಾರ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಆದ ಅಪರಾಧ ಅಂತ ಇದುವರೆಗೂ ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ. ಈ 6 ಜನ ಏನಿದ್ದಾರೆ ಅದರಲ್ಲಿ 5 ಜನ ಅಗರ್ಗುಂಚಿಯ ನಿವಾಸಿಗಳು, ಇದು ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತದೆ. ಒಬ್ಬ ವ್ಯಕ್ತಿ ಈಶ್ವರನಗರ, ಎಲ್ಲರೂ 29-36 ಅಂತ. ಇವರು 75 ವರ್ಷದ ಹಿರಿಯ ನಾಗರಿಕರು. ಎರಡನೇವರು ಮಹಾದೇವಿ ನೀಲಣ್ಣವರಂತ, ಇವರು 59 ವರ್ಷದ ಒಬ್ಬರು ಮಹಿಳೆ. ಇಬ್ಬರೂ ಈಶ್ವರನಗರದ ನಿವಾಸಿಗಳು. ಅದು ಹೇಗೆ ಅಂದರೆ ಆಜುಬಾಜುಕಿನ ರಸ್ತೆ ಈ ರೀತಿ ಪ್ಯಾರಲಲ್, 2 ಪ್ಯಾರಲಲ್ ರೋಡ್ಸ್, ಒಂದು ರೋಡ್ನಲ್ಲಿ ಇವರು, ಒಂದು ರೋಡ್ನಲ್ಲಿ ಅವರು. ಈ ರೀತಿ ಅದು ಯಾರನ್ನ ನಾವು ಪಿಕ್ ಮಾಡಿದ್ರೆ ಅತಿ ಸುಲಭವಾಗಿ ಮಾಡ್ಬೋದು, ಯಾರನ್ನ ಮಾಡಿದ್ರೆ ಅತಿ ಕಮ್ಮಿ ಕಿರಿಕಿರಿಯಿಂದ ನಾವು ಅಪರಾಧ ಎಸಕ್ಬೋದು ಅಂತ ಒಂದು 2 ದಿನ ಮುಂಚೆ ಬಂದು ಆ ಈಶ್ವರನಗರದ ಆರೋಪಿ ಏನಿದ್ದಾನೆ ಐಡೆಂಟಿಫೈ ಮಾಡಿ ಗುರುತಿಸಿ ತಿರುಗಾಡಿ ನಂತರ ಬಂದು ಕಿಡ್ನ್ಯಾಪ್ ಮರ್ಡರ್ ಮಾಡೋ ಒಂದು ಅಪರಾಧ ಇದೆ. ಇಲ್ಲ ಆರೋಪಿ ಅಲ್ಲೇ ತಾನು ಸರ್, ಬೇರೆ ಕಡೆಯಿಂದ ಬಂದ ಸರ್. ಈಗ ಹೇಳಿದ್ನಲ್ಲ ತನಿಖೆಯಲ್ಲಿ ಆಲ್ಮೋಸ್ಟ್ ಆ ಈಶ್ವರನಗರ ಅದು ಇಬ್ಬರು ಮಹಿಳೆಯರು ಅಲ್ಲೇನವರೇ ಇರೋ ಕಾರಣ ಆಲ್ಮೋಸ್ಟ್ ಈಶ್ವರನಗರದು ಪ್ರತಿಯೊಂದು ಮನೆ ಮನೆ ರಸ್ತೆ ರಸ್ತೆ ಸರ್ಚ್ ಮಾಡಿಕೊಂಡು ಪತ್ತೆ ವಿಚಾರಣೆ ಮಾಡಿಕೊಂಡು ನಮ್ಮ ತಂಡ ಒಂದು ಕೆಲಸ ಮಾಡಿದೆ. ಇದರಲ್ಲಿ ಒಂದು ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡಿ ಕೆಲವು ಸಂಶಯಾಸ್ಪದ ಚಟುವಟಿಕೆಗಳು ಅಂತ ಕಂಡು ಬಂದಿದ್ದು ಒಬ್ಬ ವ್ಯಕ್ತಿಯಿಂದ ಅವ್ರನ್ನ ನಾವು ವಿಚಾರಣೆಗೆ ಒಳಪಡಿಸಿದಾಗ ಉಳಿದಿದ್ದವರೆಲ್ಲ ಪತ್ತೆ ಆಗ್ತಾರೆ. ಹೌದು, ಅಂದರೆ ಮೊದಲನೇದು ಮಾಡಿದ್ದನ್ನು ಖರ್ಚಾಗಬೇಕಲ್ಲ. ಮೋಜು ಮಸ್ತಿ
ಪ್ರತಿ ಸತಿ ಮರ್ಡರ್ ಮಾಡೋಕ್ಕೆ ಮುಂಚೆ ಪಿಕಪ್ ಮಾಡಿ ಅವ್ರನ್ನ ಗಾಡಿನಲ್ಲಿ ಹಾಕ್ಕೊಂಡು ಒಂದು ಸತಿ 3 ಲೀಟ್ರು ಒಂದು ಸತಿ 2 ಲೀಟ್ರು ಪೆಟ್ರೋಲ್ನ ಬಿಡಿ ಪೆಟ್ರೋಲ್ನ ತೊಗೊಂಡು ಹೋಗಿ ಹಾಕಿ ಮತ್ತು ಆ ಪೆಟ್ರೋಲ್ ಕ್ಯಾನು ಅದ್ರ ಮೇಲೇ ಹಾಕಿ ಚಲ್ಲಿ ಬರುವಂಥ ಕೆಲಸ ಮಾಡ್ತಾಯಿತ್ತು. ಸರ್ ಸ್ವಲ್ಪ ಮುಂದೆ ಬಂದು ಆಮೇಲೆ ಕೊನೆಯಲ್ಲಿ ಅಂತ ಒಂದು ಕ್ಲೂ ಸಿಗ್ತದೆ ಅಂತಂದ್ರಲ್ಲ ಆ ಕ್ಲೂ ನಮ್ಮ ಪರ್ಸೆಂಟ್ ಅವ್ರು ನಮ್ಮ ಪೇರ್ ಸರ್ ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ, ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ DSP ಸರ್ಕಲ್, BSL ಆಫೀಸ್ ನಿಯರ್ KC ಪಾರ್ಕ್, ಧಾರವಾಡ. ಮೊಬೈಲ್ ಸಂಖ್ಯೆ 7348821333, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. ಧಾರವಾಡಕರ್ ಲಾನ್ ಫಂಕ್ಷನ್ ಹಾಲ್, ಪರ್ಫೆಕ್ಟ್ ಸೆಲೆಕ್ಷನ್ ಫಾರ್ ಅ ಲೈಫ್ ಟೈಮ್ ರಿಲೇಶನ್. ಧಾರವಾಡಕರ್ ಲಾನ್ ಹಾಲ್, ಗುಡ್ ಅಂಡ್ ಬ್ಯೂಟಿಫುಲ್ ಹಾಲ್. ಲೆಟ್ಸ್ ಸೆಲೆಬ್ರೇಟ್ ಯುವರ್ ಪಾರ್ಟೀಸ್ ಅಂಡ್ ಇವೆಂಟ್ಸ್. ಧಾರವಾಡಕರ್ ಲಾನ್ ಹಾಲ್, ಮಾಡರ್ನ್ ಐಕಾನ್ ಅಂಡ್ ಲೆಜರಸ್ ವೆನ್ಯೂ. ವೆಡ್ಡಿಂಗ್ ಇವೆಂಟ್, ಎಂಗೇಜ್ಮೆಂಟ್ ಸೆರೆಮನಿ, ಬರ್ತ್ಡೇ ಪಾರ್ಟೀಸ್, ಸ್ಕೂಲ್ ಅಂಡ್ ಕಾಲೇಜ್ ಇವೆಂಟ್ಸ್ ಆರ್ ಅದರ್ ಇವೆಂಟ್ಸ್. ಎಂಜಾಯಬಲ್ ಅಟ್ಮೋಸ್ಫಿಯರ್ ವಿತ್ ಹೈಟೆಕ್ ಸೆಕ್ಯೂರಿಟಿ, ಪಾರ್ಕಿಂಗ್ ಅವೈಲೇಬಲ್, ಮೆಮೊರೇಬಲ್ ಮೋಸ್ಟ್ ವಿಸಿಟ್. ಧಾರವಾಡಕರ್ ಲಾನ್ ಹಾಲ್, ನಿಯರ್ ಪತ್ರಪರ್ಜ ಮಠ, ಯಾದವಾಡ ರೋಡ್, ಧಾರವಾಡ. ಕಾಂಟ್ಯಾಕ್ಟ್ 9448359741, 9886391733.